ಇವರು ಎಸ್ಕಾಡ್ ನಮ್ಮ ಕರ್ಕೊಂಡು ಬರಕ್ಕೆ ಜೈಲಿಗೆ ಬರ್ತಾರಲ್ಲ ಪೊಲೀಸ್ ಬಾ ಮೇಸ್ಕರ ಮದಯ ಬಾ ಸೈಮಾನ್ ಅಂತ ಅವರು ಮೈಮಳ ಹೆಂಗ್ ತೈ ಹೇಳಿ ಹೇಳಿ ಕರೆಯೋದು ಇವರು ಅಲ್ಲಿಂದ ನೋಡ್ಕೊಳ್ಳೋದು ಇವರು ಚಾಚಿ ಹೇಳೋರು ಮಿಸಕರ್ ಮಾದೇನ್ ಮಕ್ಕಳಿಲ್ವಾ ಇದಾರೆ ಅವರು ಹೆಂಗ್ತಿರ್ಗಿ ಚೇಂಜ್ ಆಗೈತು ಈಗ ಏ ಗಂಡ ಆಗೋಯ್ತೆ ಉಚ್ಚ ತರ ತಿರ್ಗಳ್ತಾಳ ಚಂಗರ್ಬೇರಿ ಚಾಚಿ ಹೇಳಕ್ ಬರೋಕ ಅವ್ರಿಗೆ ಒಂದು ಹಕ್ಕಂಡಾದ್ರು ಅದೇನು ಬರೋಕ ಚಾಚಿ ಹೇಳಕ್ ಬರೋಕ ಒಂದು ಹಕ್ಕಂಡಾಯ್ತು ಏಳು ಜನಕ್ಕೆ ಹದಿನಾಲ್ಕು ವರ್ಷ ಕೊಟ್ರು ನಾನು ಹೆಚ್ಚೆ ಕೊಡ್ಬೇಕು ನಾನು ಇಷ್ಟು ಕೊಡ್ತೀನಿ ಅಂತ ಅವ್ರು ಹೇಳ್ಕೊಟ್ರು ಇವರು ಸುಮ್ಮನೆ ಬಿಟ್ಟು ಅವರು ಸುಪ್ರೀಂ ಕೋರ್ಟ್ ಹೋದ್ರು ನಾಲ್ಕು ಜನ ಮನ್ನದನ್ನು ಕೊಟ್ರು ಮಾರನೇ ದಿವಸ ಕಳಿಸಿದ್ರು ಏನ್ ಸರ್ ಹಿಂಗೆ ಈ ರೀತಿ ಹಾಕಿದ್ರಲ್ಲ ನಾವ್ ಏನ್ ಮಾಡಿದೀವಿ ಅಂತ ಅಲ್ಲಿ ರಾಮಪ್ಪರ ಇನ್ಸ್ಪೆಕ್ಟರ್ ಬಂದ್ರು ಮಂದಪ್ಪ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಇನ್ನೊಬ್ರು ಸಬ್ ಇನ್ಸ್ಪೆಕ್ಟರ್ ಒಬ್ರು ಇದ್ರು ಅವ್ರ ಪೆರಿಯವರು ವಯಸ್ಸಾದವ್ರು ಅವರು ಐವತ್ತು ವರ್ಷ ಇರ್ಬೋದೇನೋ ಐವತ್ತೈದು ವರ್ಷ ಅವರು ಬಂದ್ರು ಚದಿಲ್ಲ ನಮ್ಮ ಕೋರ್ಟ್ ಪ್ರೊಟೆಕ್ಷನ್ ಮಾಡಿ ಜೈಲ್ ಕರ್ಕೊಂಡು ಹೋಗಿ ಬುಡೋಗ ಬಂದ್ರು ಏನ್ ಸರ್ ಮಾಡಿಸ್ಬಿಟ್ಟಿಲ್ಲ ನಾವ್ ಏನಾಯ ಮಾಡೋದು ಎಲ್ಲ ದೊಡ್ಡವ್ರು ಹೇಳಿದ್ರೆ ನಾವು ಮಾಡ್ತೀವಿ ನಾವು ಮಾಡಿದ್ರೆ ಏನಿದೆ ನಮ್ ಕೈಲಿ ಏನಿಲ್ಲ ನಿಮ್ಗೆ ಕಾಪಾಡ್ಬೇಕಾದ್ರಲ್ಲ ದೇವರೇ ಕಾಪಾಡ್ಬೇಕು ಹಂಗೆ ಹೇಳಿದ್ರು ಅವ್ರ ಇನ್ಸ್ಪೆಕ್ಟರ್ ಬಾಕದ್ರೆ ಸುಳ್ಳು ಹೇಳ್ಬಾರ್ದು ಒಳ್ಳೆ ಮನುಷ್ಯ ಅವ್ರು ಏನ್ ಟಾರ್ಚರ್ ಏನು ಕೊಡಲ್ಲ ಒಳ್ಳೆಯವರೆಲ್ಲ ಹಂಗೆ ಎತ್ತ ಮುಂದೆ ಹಾಕ್ತಾರೆ ನಮ್ ಮಾಡಕ್ ಏನಿಲ್ಲ ದೊಡ್ಡವ್ರು ಮಾಡ್ತಾರ ನಾವ್ ಏನ್ ಮಾಡಕ್ಕಾಯ್ತದ ಹೇಳ್ಬಿಟ್ಟು ಇಲ್ಲಿ ಏನೋ ಕಡಿಮೆ ಏನೋ ಒಂದ್ ದಿವಸ ಒಂದ್ ಟೈಮ್ ನಮ್ ಬಿಟ್ರೆ ಸಾಕಂತ ಇದೀವಿ ಓಟ ಕೊಡಲ್ಲ ಸಾಕು ಬಿಟ್ರೆ ಸಾಕಂತೀವಿ ನಾವ್ ಹೋಗಿ ಕೇಳಕ ಆಗಲ್ಲ ನಮ್ ಕೋಡಿಲ್ಲ ಅಮ್ಸ್ಕೊಂಡು ಕೂಸ್ಕೊಬಿಟ್ರು ನಾವ್ ಏನ್ ಮಾತಾಡಂಗಿಲ್ಲ ನಿತ್ಯ ಎಲ್ಲಿ ಮಾಡಕ ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ದಿಗಳು ಹೆಂಗ್ ನಮ್ ಮಾಡಕ್ ಆಯ್ತದ ಆಪ್ ಡಾಯ್ ಜಡ್ಡಿಯೋಡ ಕುತ್ಕೊಂಡಿರ್ತೀವಿ ಬೇರೆ ಏನ್ ಮಾಡಕ್ ಆಗಲ್ಲ ಏನ್ ಮಾಡ್ತಾರ ದಿಗಳು ಏನು ಹೊಡಿತಾರ ಸಾಯ್ತಾರ ಏನು ಹಾಕ್ತಾರ ಹಂಗಂತ ನಮಗೂ ಒಂದು ದಿಗಳು ನಿದ್ದೆ ಇಲ್ಲ ಅದೇ ಆಮೇಲೆ ನಾಲ್ಕು ದಿವಸ ಕಳೆದು ಇವರೆಲ್ಲ ಬಂದು ವಿಚಾರಣೆ ಮಾಡಿಸ್ಕೊಂಡು ಆಮೇಲೆ ಕೇಸ್ ಹಾಕಿ ಒಳಗೆ ಕಳಿಸ್ಬಿಟ್ರು ಅವ್ರ ಇನ್ಸ್ಪೆಕ್ಟರ್ ಬಂದು ಈ ರೀತಿ ಹೇಳಿದ್ರು ಏನೇನು ಸಕ್ಕಿಲ್ ಅಮ್ಮದ ಕೇಸ್ ಒಂದು ರಾಮಪ್ಪರ ಕೇಸ್ ಒಂದು ಪಾಲಾರ್ ಪಾಂಪ್ಲೆಸ್ಟ್ ನನಗಾಗಿ ಮೂರು ಕೇಸ್ ಆಗಿದೆ ನಾವು ಶಕೀಲ್ ಅಹಮದ್ ನಾವು ಅವರು ನಮ್ಮ ಉಳ್ಕೊಂಡು ಮೂರ್ ತಿಂಗಳು ಪೊಲೀಸ್ ಸ್ಟೇಷನ್ ಮಾಡ್ಕೊಂಡ್ರಿ ಶಕೀಲ್ ಅಹಮದ್ ಹರಿಕೃಷ್ಣ ಎಸ್ ಪಿ ಅವಾಗ ಇರುವಾಗಲ ಇರುವಾಗಲೇ ನಾವು ಮೂರ್ ತಿಂಗಳು ಕೊಂಡು ಹೋಗಿ ಇಟ್ಕೊಂಡು ಮಾಡ್ಕೊಂಡಿದ್ರು ಯಾರು ಶಕೀಲ್ ಅಹಮದ್ ಹರಿಕೃಷ್ಣ ಎಸ್ ಪಿ ನೀವು ಇರೋ ನಮ್ಮ ಅಪ್ಪ ನಮ್ಮ ಅಣ್ಣ ನಾನು ಇನ್ನೂರಣ್ಣ ನಾಲ್ಕು ಜನ ನಮ್ಮ ಮಾವ ಐದು ಜನ ಮಾದಸ್ ಸ್ಟೇಷನ್ ಅಲ್ಲಿ ಇಲ್ಲಿ ಇಟ್ಕೊಬಿಟ್ರು ನಮ್ಮ ಮಾಡ್ಕೊಂಡಿದ್ರು ಮಾಡ್ಕೊಂಡು ನೀವು ಎಲ್ಲಿ ಏರಿ ಎಲ್ಲಿ ಹೋಗ್ಬೇಡಿ ನೀವು ಹೇಳಿ ಅಂತ ಆಮೇಲೆ ನನ್ನ ಒಪ್ಪಣೆ ಬಿಟ್ಟು ಬಿಟ್ರು ನೀವು ಹೋಗಿ ನಲ್ಲೂರ್ ಕಡೆ ಎಲ್ಲ ವಿಚಾರಣೆ ಮಾಡ್ಕೊಂಡು ಬಾ ಅವ್ರು ವೀರಪ್ಪ ಬತ್ತಾನ ಆರ್ ಏನ್ ಮಾಡ್ತಾರೆ ಹೇಳಿ ತೋರಿಸಿ ಹಂಗಂತ ಅವಾಗ ನೀವು ಹೋಗಿ ಬಂದಿರತ್ತಾನೆ ಇವ್ರೆಲ್ಲ ಬಿಡ್ತೀನಿ ಇಲ್ಲ ಬಿಡೋಲ್ಲ ಅಂತ ಸೈಕಲ್ ಮಾರಿ ಹೇಳಿದ್ರು ಇನ್ನು ಏನ್ ಮಾಡಕ್ಕಾಯ್ತದೆ ಹಂಗಂತ ಹೋಗೋದು ಸರ್ ಯಾರು ಕೇಳಿದ್ರ ಯಾರು ಹೇಳೋದಿಲ್ಲ ಯಾರು ಹೇಳಿದಿಲ್ಲ ನಮ್ಗೆ ಅಷ್ಟು ದೂರ ಪರಿಚಯ ಇಲ್ಲ ಹಂಗಂತ ಹೇಳ್ದೆ ಆವಾಗ ಇವರೆಲ್ಲ ಬಿಂಗಿಸ್ಕೊಂಡು ಬಂದೆ ನಮ್ಮ ಅಪ್ಪನ ನಮ್ಮ ಅಣ್ಣನೆಲ್ಲ ನಲ್ಲೂರ್ಗೆ ಹೋಗಿ ಬಂದೆ ಕೇಳಿದ್ರ ನಾವು ಹೋಗಿ ಕೇಳ್ಕೊಂಡು ಎಲ್ಲ ಬಂದೆ ಯಾರು ಹೇಳ್ತಾರೆ ಯಾರು ಹೇಳೋದಿಲ್ಲ ಹೆಂಗ್ ಹೇಳ್ತಾರೆ ಹೇಳಲ್ಲ ಇವರೆಲ್ಲ ಪೊಲೀಸ್ ಇನ್ಫಾರ್ಮೇಶನ್ ಇದ್ದಾರೆ ಅಂತ ಹೇಳ್ತಾರೆ ಹೇಳ್ಬಿಡ್ತಾರಲ್ಲ ನಮ್ ಪೊಲೀಸ್ ಕಡೆ ಅಂತ ಅವ್ರಿಗೆ ಗೊತ್ತಾಯ್ತದಲ್ಲ ಈಗ ಇಲ್ಲಿಗೆ ಬಂದಿದ ಮೇಲೆ ಹೆಚ್ಚು ಜನ ಗೊತ್ತಾಯ್ತದ ನೀವೇ ಬಂದಿದ್ರೆ ಆ ರೀತಿ ಹೇಳ್ಬಿಡ್ತಾರೆ ಅವ ಹೇಳ್ತಾರ ಇವ ಪೊಲೀಸ್ ಕಡೆ ಅಂತ ಇವ್ ಬಂದಿದ್ದಾನ ಅಂತ ನಮ್ಮ ಶೂಟ್ ಮಾಡ್ತಾನಲ್ವಾ ಬಿಟ್ಟು ಬಿಡ್ತಾನ ಯಾರಾದ್ರೆ ಏನ ಅವನ್ಗೆ ಒಳ್ಳೆಯವ್ರ ಅಂತ ಬಿಡ್ತಾನೆ ಕೆಟ್ಟವ್ರ ಅಂತ ಯಾಕೆ ಬಿಡ್ತಾನೆ ಅವನು ಬಿಡೋಣ ಬಿಡಲ್ಲ ಅದ ಕಡೆ ಅಂತ ಆಮೇಲೆ ಇವರೆಲ್ಲ ಹಚ್ಚಿ ಕಳ್ಸ್ಬಿಟ್ರು ಬುಟ್ಟು ಕೊಟ್ಟೆ ಎಲ್ಲ ಕಳ್ಸಿ ಸಾರ್ ಅಂತ ಕರ್ಕೊಂಡು ಬಂದೆ ಆಮೇಲೆ ನಮ್ಮ ಮಾವನೇ ನಮ್ಮ ಅಬ್ಬ ಅಣ್ಣನೇ ಇಟ್ಕೊಟ್ರು ಸೈಕಲ್ ಅಂಬದು ರಾಂಗೆ ಸರಿ ಒಡೆಯೋದಿಲ್ಲ ಕಂಡೀಷನ್ ರಾಂಗ್ ಸ್ಟ್ರಿಕ್ಟ್ ಬಿಡೋದಿಲ್ಲ ಶೀಘ್ರ ಯಾರು ಒಬ್ಬರಿಗೆ ಬಿಡೋದಿಲ್ಲ ಕೂರ್ಚ್ಕೊಬಿಡೋದು ಒಡೆಯೋದಿಲ್ಲ ಬೇಕಾದ್ರೆ ಹೊಡೆದ ಟಾರ್ಚ್ ಅದೆಲ್ಲ ಏನ್ ಕೊಡಲ್ಲ ಮೊದಲ ಇಟ್ಕೊಂಡು ಹಂಗೆ ಮಾಡ್ಕೊಳ್ಳೋದು ಎಲ್ಲ ಕೊಡ್ತಾವ ಚಕಿಲ ಮದು ದಾಸಪ್ಪ ಹೋಟ್ಲು ಸಾಪಾಡು ಅದೇ ನಮ್ ದೇವಸ್ಥಾನ ಸಾಪ ಹೋಗಿ ಒಂದ್ ಗಂಟೆಗೆ ತಕೊಂಡ್ ಬಂದು ಬಾಕಿಲ್ ತಕೊಂಡ್ ಬಂದು ಎಲ್ಲ ಕೊಡ್ತಾರ ದೇವಸ್ಥಾನ ಅದೇ ರೈಸ್ ಸಾಂಬಾರು ಅಷ್ಟೇ ಬರೋದು ಇನ್ನ ಯಾವ್ದು ಬರೋದಿಲ್ಲ ಬೆಳಗ್ಗೆ ಟೈಮ್ ನಮ್ಮ ದುಡ್ಡು ಗಿಟ್ಟು ನಮ್ಮ ಆಳುಗಳು ಬಂದ್ರೆ ಇಡ್ಲಿ ಟಿಫನ್ ತಕೊಂಡು ಕೊಡ್ತಾರೆ ಬಂದೆ ಏನ್ ಮಾಡ್ತಾರೆ ಹಂಗಂತ ನೋಡ್ತಾರಲ್ಲ ಕಾಸು ಗೀಸ್ ದುಡ್ಡು ಕೊಟ್ಬಿಟ್ಟು ಹೋದ್ರೆ ಬಿಟ್ಟು ಈಸ್ಕೊಂಡ್ಬಂದು ತಿನ್ಬಿಡೋದು ಮಧ್ಯಾಹ್ನ ಟೈಮು ಅದು ದಾಸಬಾರ್ದು ಸಾಯಂಕಾಲ ಮಧ್ಯಾಹ್ನ ಅದು ಅವ್ರು ಕೊಡ್ತಾರೆ ಮೂರ್ ತಿಂಗಳು ಹಂಗ ಮಾಡ್ಕೊಂಡು ಆಮೇಲೆ ಅವ್ರು ಇನ್ಫಾರ್ಮೇಶನ್ ಕೊಟ್ಟಿದ್ದು ಬೇರೆಯವರು ಅದು ಯಾರೋ ಬೇರೆಯವರು ಅವ್ರ ಚದಲ್ಲಿ ಸೇರ್ಕೊಂಡವರು ರೇಷನ್ ಹಾಕಿ ಕೊಟ್ರು ಅಂತ ಕರ್ಕೊಂಡು ಬಂದ್ರೆ ಅದು ಯಾರೇ ಗೊತ್ತಿಲ್ಲ ಆಮೇಲೆ ಅವ್ರು ಸತ್ತದ ಮೇಲೆ ನಮ್ಮ ಮಾವನು ಅಣ್ಣನು ಬಂದ್ರು ಈಚೆ ಆಮೇಲೆ ಅವ್ರು ಕೇಳೋದಿಲ್ಲ ಅವ್ರೇ ತನ ಸ್ಟಿಕ್ ಮಾಡೋದು ಸೈಕಲ್ ಅಂಬದ ಹರಿಕೃಷ್ಣ ಅವ್ರೆ ತೀರದ್ಮೇಲೆ ಎಲ್ಲ ಹೋಗ ಅಲ್ಲಿಗೆ ಎಲ್ಲ ನೋಡ್ಕೊಂಡ್ರು ಇವರು ಬಂದ್ಬಿಟ್ರು ಕೃಷ್ಣ ಬರ್ತಾ ಇದ್ರ ಅಲ್ಲಿ ಇದ್ರು ಅವ್ರು ಎಸ್ ಪಿ ಐದು ಜನನ ಇವ್ರು ಯಾರೋ ಇನ್ಫಾರ್ಮೇಶನ್ ನಮ್ಗೆ ಕೊಡ್ಲಿ ಅಂತ ಹೆಂಗೆ ಅವ್ರು ಮಾಡಿದ್ರೆ ಕೊಡ್ತಾರೆ
ಇಲ್ಲ ಹಿಡ್ಕೊಡ್ತಾರೆ ತೋರಿಸ್ತಾರೆ ನಮ್ಗೆ ಇಷ್ಟು ಚಾರ್ಜ್ ಕೊಟ್ರು ಅವ ಹಿಂಗೆ ಅವ್ರ ಪಕ್ಕ ತೋರಿಸ್ತಾರೆ ಹೇಳ್ತಾರೆ ಹಂಗಂತ ಈ ರೀತಿ ಮಾಡಿದ್ರು ಮಿಲ್ಸ್ ಇನ್ಸ್ಪೆಕ್ಟರ್ ಹಾ ತಿನ್ನಸ್ ಹೋದ್ಮೇಲೆ ಅವ್ರು ಬಂದ್ರು ಆಮೇಲೆ ರೌಂಡಿಂಗ್ಸ್ ಕಂಟಿನ್ಯೂ ಮಾಡ್ತಾ ಇದ್ರೆ ಶಕೀಲ್ ಅಹಮದ್ ಹಾ ಪದೇ ಪದೇ ಊರಲ್ಲಿ ಬರ್ತಾ ಇದ್ದ ಬರ್ತಾ ಇದಾರ ಆಗ್ಲಿ ಇವ್ರು ಬಂದ್ಬಿಟ್ರಲ್ಲ ದಿಯಾಪ್ ಇದಾರಲ್ಲ ದಿಯಾಪ್ ಕಡೆಯಿಂದ ಅವ್ರು ಸೈಲೆಂಟ್ ಅಂದ್ರು ದಿಯಾಪ್ ತೀರೋದ್ಮೇಲೆ ಅವ್ರು ರೌಂಡಿಂಗ್ ಆರಂಭ ಮಾಡಿದ್ರು ಅದಕ್ಕೆ ಫಸ್ಟ್ ಮುಂಚೆ ಏನ್ ಬಂದಿಲ್ಲ ಹಾ ತೆಳ್ಳಗತ ಕೆಂಪಗ ಕೊಂಚ ಬೆಂಡ್ ಬರ್ತಾರೆ ಏನಾಗಿದ್ರೆ ಇದ್ರಾಗ ಏನಾದ್ರೆ ಏಟು ಕೊಟ್ರೆ ತೆರಣ ಹೋಯ್ತದೆ ಆ ರೀತಿ ಏಟು ಕೊಟ್ಟು ಬಿಡ್ತಾರೆ ಅವರು ಎಸ್ ಪಿ ಪರ ಇಲ್ಲ ಆರ್ ಕೃಷ್ಣ ಎಸ್ ಪಿ ಒಳ್ಳೆ ಮನುಷ್ಯ ಚೆನ್ನಾಗೆಲ್ಲ ಕುಂಚ್ಕೊಂಡು ಮಾತಾಡ್ತಾರೆ ಆ ರೀತಿ ಏನು ಟಾರ್ಚ್ ಕೊಡಲ್ಲ ಎದುರಿಸಲ್ಲ ಅವರು ಚಕ್ಕಿಲೆ ಮಾದ ಕಡೆಯಿಂದ ಅವರು ಕೊಂಚ ಟ್ರಿಕ್ ಮಾಡ್ಕೊಂಡ್ರು ಇವರು ಹೇಳಿ ಹೇಳಿ ಅವರು ಟ್ರಿಕ್ ಮಾಡ್ಕೊಂಡ್ರು ಅವರು ಒಳ್ಳೆ ಮನುಷ್ಯ ಹರಿಕೃಷ್ಣ ಎಸ್ ಪಿ ಆ ರೀತಿ ಅವ್ರು ಮಾಡಲ್ಲ ಇವರು ಮಾಡೋ ಕೆಲಸಕ್ಕೆ ಅವರು ಸೇರಿಸ್ಕೊಂಡ್ರು ಶಕೀಲ್ ಅಹಮದ್ ವೀರಪ್ಪನ ಸಿಕ್ಕಾಪಟ್ಟೆ ಹುಡುಕ್ತಾ ಇದ್ರ ಹಾ ಹುಡುಕ್ತಾ ಇದ್ರು ಇವ್ರು ಹೋಗದೆ ಎಲ್ಲ ಊರೊಳಗ ಹತ್ತು ಜನ ಐದು ಜನ ಕರ್ಕೊಂಡು ಕರ್ಕೊಂಡು ಪೋಸ್ಟ್ ಅವರು ಈ ಕಡೆ ಆ ಕಡೆ ಆ ಕಡೆ ಕರ್ಕೊಂಡು ಕರ್ಕೊಂಡು ತಿರ್ಗಾಡಿದ್ರು ಆ ಹರಿಕೃಷ್ಣನು ಹೋಗೋದು ಇವರು ವೆಂಕಟಸ್ವಾಮಿ ಹೋಗೋದು ಶಕೀಲ್ ಅಹಮದ್ ಎಲ್ಲಾರಿಗೂ ಬರ್ತಾ ಇದ್ರು ಹಂಗಂಗೆ ಬಂದ್ ಬಂದ್ ಎಲ್ಲ ರೌಂಡ್ ಮಾಡಿದ್ರು ಕರ್ಕೊಂಡು ಕರ್ಕೊಂಡು ಹೋಗಿ ಆಮೇಲೆ 3 ತಿಂಗಳ ನಂತರ ಅವರು ಸತ್ರ ಡೆತ್ ಆಯ್ತು ಹಾ ಆಯ್ತು ಆದ್ಮೇಲೆ ಆಮೇಲೆ ಈಚೆ ಬಂದ್ರು ನಾವು ಅವರು ಕಡೆ ಬಂದು 4 ತಿಂಗಳು ಆಯ್ತು ಅದಕ್ಕೆ ಪ್ಲಾಸ್ಟಿಂಗ್ ಆಯ್ತು ಆಮೇಲೆ ಹಿಡ್ಕೊಂಡು ಕೇಸ್ ಆಗ್ಬಿಟ್ರು ಅವ್ರು ಶಕೀಲ್ ಅಹಮದ್ ಇರುವಾಗಲೇ ಬಿಟ್ಬಿಟ್ರು ನಮ್ಮಲ್ಲ ಅದೇ ನಮ್ಮ ಮಾವನ ಅಣ್ಣನು ತಿರ್ಗಾಡ್ಕೊಂಡಿದ್ರು ಅವ್ರು ಇನ್ಫಾರ್ಮೇಶನ್ ತಿರ್ಗಾಡ್ಕೊಂಡಿದ್ರು ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಎದ್ಕೊಂಡು ಹೋಗೋದ್ ನಾಲ್ಕು ದಿನ 3 ದಿನ ಹೋಗಿ ತಿರ್ಗಾಡ್ಕೊಂಡು ಬರೋದು ಕಾಡೊಳಗಲ್ಲ ಊರೊಳಗೆ ಹೋಗಿ ಆ ಊರಿಗೆ ಹೋಗಿ ಬಾ ಈ ಊರಿಗೆ ಹೋಗಿ ಅವ್ರಿಬ್ಬರಲ್ಲಿ ಕಳಿಸ್ಬಿಡೋದು ಕಳಿಸ್ಬಿಟ್ಟು ಪುನಃ ಬಂದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಕೂಸ್ಕೊಳ್ಳೋದು ಇನ್ಫಾರ್ಮೇಶನ್ ಕಳಿಸ್ಕೊಳ್ಳೋದು ಕರ್ಕೊಂಡು ಬಂದು ಅಲ್ಲಿ ಕೂಸ್ಕೊಳ್ಳೋದು ಅವ್ರಿಬ್ಬರಲ್ಲಿ ಓಡಾಡ್ಕೊಂಡು ತಿರ್ಗಾಡ್ಕೊಂಡಿದ್ರು ಆವಾಗ ತೀರೋದ್ಮೇಲೆ ಇವ್ರು ಬಂದ್ಬಿಟ್ರು ನಿಮ್ಮನ್ನ ಪಲರ್ ಬಾಂಬ್ ಬ್ಲಾಸ್ಟ್ ಅಲ್ಲಿ ಫಿಟ್ ಮಾಡಿದ್ರೆ ಹಾ ಏನಂತ ಮಾಡಿದ್ರು ಸೇರ್ಕೊಂಡು ಎಲ್ಲ ಸೇರಿಸಿ ಇವರು ಪ್ಲಾಸ್ಟಿಂಗ್ ಮಾಡಿದ್ರು ಹಾ ಅವ್ಗೆ ಅಂತ ಸೇರಿಸ್ಕೊಬಿಟ್ರು ಹಿಂಗೆ ನಿಮ್ಮನ್ನ ಹಾ ಆಮೇಲೆ ಮತ್ತೆ ಯಾರ್ಯಾರನ್ನ ಸೇರಿಸಿದ್ರು ಅವತ್ತು ಪಲರ್ ಬಾಂಬ್ ಬ್ಲಾಸ್ಟ್ ಅಲ್ಲಿ ಚಿಕ್ಕಪ್ಪ ಕೌಡ ಮುನಿಸೇಮಿ ಅಂತ ಅವನು ನಾನು ಇಬ್ಬರಲ್ಲೂ ಸೇರಿಸ್ಕೊಬಿಟ್ಟು ಅದು ತೀರೋಗ್ಬಿಟ್ಟು 10 ವರ್ಷ ಆಯ್ತು ಮೈಸೂರು ಜೈಲಲ್ಲಿ ಅಲ್ಲಿ ಎಷ್ಟು ಜನ ಇದ್ರು ನಾವು 100 21 ಜನ 2 ಜನ ಇದ್ವಿ ಜೈಲರು ಜಯರಾಮ ಅವರಿದ್ರು ಇನ್ನೂ ಒಬ್ರು ಚೀಫ್ ಜೈಲರ್ ಅಂತ ಅವಾಗ ಯಾವಾಗ ಮೆಸೇಜ್ ಬರಲಿಲ್ವಾ ವೀರಪ್ಪಂದು ಪೇಪರ್ ನೀಸಲ್ ಅವರು ಹಾಕ್ತಾ ಇರೋದು ನಮ್ಗೆ ಕೇಳ್ತಾ ಇದ್ವಿ ಟಿವಿ ಒಂದು 5 ವರ್ಷ ಕಳೆದು ಟಿವಿ ಮಡಗಿದ್ರು ಅಲ್ಲಿಗೆ ಆವಾಗ ಟಿವಿ ಬಂತು ಅದಕ್ಕೆ ಮುಂಚೆ ಯಾವ್ದಿಲ್ಲ ಪೇಪರ್ ಗೀಪರ್ ಬಂದ್ರೆ ಯಾರಾದ್ರೂ ಹೇಳಿದ್ರೆ ಲಾಯರ್ ನಮ್ಗೆ 5-6 ಜನ ಇದ್ರು ವೇಣುಗೋಪಾಲ್ ಅಂತ ಸುಬ್ಬಕೃಷ್ಣ ಗಂಗಾಧರ್ ಅಂತ ದುರ್ಗ್ನಾಥ ಏನಂತ ಅವರು ಫಿಲಿಪೀನ್ಸ್ ವಾಸಿ ಇದಲಂತ ಅವರು ಒಂದು ಲಾಯರ್ ಕಳಿಸಿದ್ರು ಅಲ್ಲಿ ಬೆಂಗಳೂರು ಕರ್ಪತ್ ಕಾಮ್ ಅಂತ ಹೈಕೋರ್ಟ್ ಲಾಯರು ಹೆಂಗ್ಸರು ಅಮ್ಮ ಅವ್ರು ಬಂದ್ರು ನಿಮ್ಗೆ ಏನ್ ಶಿಕ್ಷೆ ಆಯ್ತು ಫಸ್ಟ್ಗೆ ಯಾವ ಶಕ್ತಿ ಇಲ್ಲ ಎಲ್ಲ ಇವರು ಎಷ್ಟು ವರ್ಷ ಇದ್ರೆ ಜೈಲ 10 ವರ್ಷ ಅದೇ 10 ವರ್ಷ ಹೇಗೆ ಇಟ್ಕೊಂಡ್ರು ಏನ್ ಸುಮ್ನೆ ಹಿಂಗೆ ರೂಮ್ ಒಳಗೆ ಇಟ್ಕೊಂಡಿದ್ರು 10 ವರ್ಷನೆ ಅಲ್ಲಿ ಸುಮ್ನೆ ರೂಮ್ ಒಳಗೆ ಇಟ್ಕೊಳ್ಳೋದು ಕೈದಿ ಆಗ್ಲಿಲ್ವಾ ಆಹಾ ಅದು ಪ್ರೂಫ್ ಆದ್ಮೇಲೆ ಯಾವ್ದೋ ನೀ ರೀತಿ ತಪ್ಪು ಮಾಡಿದ್ಯಾ ಹಂಗಂತ ಹೇಳಿದ್ರೆ ಕೋರ್ಟ್ ತೀರ್ಮಾನ ಕೊಟ್ಟ ಮೇಲೆ ನಮ್ಗೆ ವೈಟ್ ಬಟ್ಟೆ ಕೊಟ್ಟು ಶಿಕ್ಷೆ ಇದು ಮಾಡ್ತಾರೆ ತಾಡ ಕೇಸ್ ಜಾಮೀನ್ ಇಲ್ಲ ರಿಜೆಕ್ಟ್ ಆಗೋಯ್ತು ಆಮೇಲೆ ಒಂದು 70 ಜನಕ್ಕೆ 74 ಜನಕ್ಕೆ ಜಾಮೀನ್ ಕೊಟ್ರು ಇದ್ದವ್ರಿಗೆ ಎಲ್ಲವೇ ತಡಲ್ ಹಾಕಿದ್ರು ಇವ್ರು 4 ವರ್ಷ ಕಾಲ ಮೇಲೆ ಇವ್ರಿಗೆ ಜಾಮೀನು ಸಿಕ್ಕಿತ್ತು ಇವರು ಚಪ್ಪಳೆ ರೇಷನ್ ಚಪ್ಪಳೆ ಇವ್ರಿಗೆ ಬಿಡ್ಬೋದಾ ಅಂತ ಇವ್ರಿಗೆ ಕೊಟ್ರು ನಮ್ಗೆ ಪಾಂಪ್ಲಾಸ್ಟ್ ಸೇರಿಸ್ಬಿಟ್ರು ಇವರೆಲ್ಲ ಕೋಟಾಳಿಗಳು ಸೇರ್ಸಿ ಹಾಕಿರೋದು ಅಂತ ಬಿಟ್ಟಿಲ್ಲ ಆಮೇಲೆ ಕೇಸ್ ಮುಗಿದ್ಮೇಲೆ ಚಾಚಿ ನಡೆಯುವಾಗ ಇವೆಲ್ಲ ಡೂಪ್ಲಿಕೇಟ್ ಆಯ್ತು ಏನು ಇವರು ಅಂತ ಯಾವ್ದೋ ಆಧಾರ ಇಲ್ಲ ಸಾಕ್ಷಿ ಒಂದು ಹೇಳಿದ್ರು ಇವರೆಲ್ಲ ಕಾಡೊಳಗ ಜಮೀನು ಓಡಿಸ್ಕೊಂಡು ಮನೇಲಿದ್ರು ನಮ್ ಮುಂದೆನೆ ಪೋಷಣ ಅವ್ರು ಕರ್ಕೊಂಡು ಹೋದ್ರು ಕರ್ಕೊಂಡು ಹೋಗಿ ಸುಳ್ಳು ಕೇಸ್ ಹಾಕ್ಬಿಟ್ರು ಬಂದು ಹೇಳಿದ್ರು ಚಾಚಿ ಅವರು ಸಾಕ್ಷಿ ಹಂಗೆ ಹೇಳ್ದ ನಲ್ಲೂರ ಮಾದೇವ ವೀರಪ್ಪನಿಗೂ ಗೊತ್ತು ನಾನು ಗೊತ್ತು ಅವ್ರಿಗೆ ಗೊತ್ತು ಎಲ್ಲಾರು ಗೊತ್ತು ವೀರಪ್ಪನ ಇವ್ರಿಗೆ ಸಂಬಂಧ ಇಲ್ಲ ಯಾವ ಸಂಬಂಧ ಇಲ್ಲ ಇದು ಬ್ಯಾಕಂದ್ರೆ ಇವ್ರು ಹಾಕಿದ್ದಾರೆ ಸುಳ್ಳು ಹಂಗಂತ ಹೇಳಿದ್ರು ಒಂದ್ ಸರಿಗೆ 2 ಸರಿ ಮಂಚರ ಸೆಲವಲ್ಲಿ ಅಂತ ಜರ್ಜಿ ಅಮ್ಮ ಅವ್ರ ಹತ್ರ ಒಂದ್ ಸರಿಗೆ 2 ಸರಿ ಹೇಳಿದ್ರ ನಲ್ಲೋರ ಮಾದ್ಯ ಇವೆಲ್ಲ ಸುಳ್ಳು ಸ್ವಾಮಿ ಇವರೆಲ್ಲ ಅಂತ ಕೆಲಸ ಮಾಡಲಿಲ್ಲ ಮನೇಲಿದ್ದು ಅವರು ಕರ್ಕೊಂಡು ನಮ್ ಮುಂದೆನೆ ಕರ್ಕೊಂಡ್ ಬಂದು ಕೇಸ್ ಆಗಿದ್ರು ಹಂಗಂತ ಹೇಳಿದ್ರು ಬಂದು ಅವನ ಕೆಟ್ಟವನೋ ಅಲ್ಲೇನ ಆವಾಗ ಅಲ್ಲಿ ಹಂಗ ಹೇಳ್ದ 10 ವರ್ಷ ಇದ್ದಾಗ ಮನೆಗೆ ಬಂದೆ ಅಲ್ವ ಒಂದ್ ದಿವಸ ವಾಹನ ಬಿಟ್ಟಿಲ್ಲ ಬಿಟ್ಟಿಲ್ಲ 10 ವರ್ಷ ಒಳಗೇನೆ ಮನೆಯವರು ಏದೋ ಒಂದು 6 ತಿಂಗಳು 5 ತಿಂಗಳು 1 ವರ್ಷನ ಬಂದು ನೋಡೋಳು ಮನೆ ಹೆಂಗ್ಸರು ಅಷ್ಟೇ 2 ಗಂಡು ಮಗ 1 ಹೆಣ್ಣು ಆವಾಗ ನಾವು ಹೋಗುವಾಗ ದೊಡ್ಡ ಮಗ 4 ವರ್ಷ ಮಗಳು 1.5 ವರ್ಷ ಮಗಳು 3 ತಿಂಗಳು ಹೊಟ್ಟೆಲ ಒಂದ್ ಮಗ ಆ ಮಗ ಸಿಕ್ಕದು ಹೊಟ್ಟೆಲಿದ್ದಾನೆ ಆವಾಗ ಕರ್ಕೊಂಡು ಹೋದ್ರು ಬೆಳಗ್ಗೆ ಕೊಡ್ತಾ ಇದ್ರು ಕೊಟ್ರಲ್ಲ ಹುಳ ಸಾಂಬಾರ್ ಅಲ್ಲಿ ಈ ಕರ್ಪ ಪೂಸಿ ಅಂತ ಬಾತ್ರೂಮ್ ಕರ್ಪ ಪೂಸಿ ಅಂತ ಸಾಂಬಾರ್ ಒಳಗೆ
ಇದ್ದದ ಅದೇ ಎತ್ತ ಹಾಕೋದು ಏನೇ ಇರೋದು ಅದೇ ತಿನ್ನು ಚೆನ್ನಾಗಿ ಕೊಡ್ಬೇಕು ಇರೋದು ಹಂಗೆ ನೈಟ್ ಹೊತ್ತು ಹಾಕ್ತಾರ ಹಂಗ ಮಾಡ್ತಾರೆ ಬೆಳಗ್ಗೆ ಅದೇ ಉಪ್ಪಮ್ಮ ಅಂತ ಅಷ್ಟು ಕೊಡ್ತಾರೆ ಐದು ವಾರಕ್ಕೆ ಒಂದು ಟಂಬ್ಲರ್ ಕಾಫಿ ಒಂದು ಟಂಬ್ಲರ್ ಕೊಡ್ತಾರೆ ಯಾಕಲ್ಸನ ಇಲ್ಲ ಹಂಗೆ ಕೂತ್ಕೊಂಡು ಇರೋದು ಎಲ್ಲ ನಮ್ಮ ನಮ್ಮ ಕೇಸವರ್ಗ ಬಾರಕಾಸನವರು ಎಲ್ಲಾ ಕೇಸನವರು ಎಲ್ಲ ಇದ್ರು ನಿಮ್ಮ ವೀರಪ್ಪನ ಕೇಸವರು ಎಷ್ಟು ಜನ ಇದ್ರು ಅದೇ 122 ಜನ ಮೂರು ಜನ ಇದ್ರು ಈ ಬಿಲ್ವೇಂದ್ರ ಹೇಗಿದ್ದಾವಾಗ ಎಲ್ಲರೂ ಒಂದೇ ಎಲ್ಲ ರೂಮ್ ಒಳಗ ಎಲ್ಲ ನಮ್ಮಂಗೆ ಕೇಸ್ ಹಾಕಿ ಬಂದಿದ್ರು ಕೇಳಿದ್ರೆ ಎಲ್ಲ ಹಿಂಗೇನೆ ಹಂಗಂತಾರೆ ಚೈಮನ್ ಆಮೇಲೆ ಬಂದ ಎರಡು ಮೂರು ವರ್ಷ ಕಳೆದ ಮೇಲೆ ಬಂದ ಬಿಲ್ವೇಂದ್ರ ಒಂದು ಒಂದ್ ಐದಾರು ತಿಂಗಳು ಕಳೆದ ಮೇಲೆ ಅವನು ಬಂದ ಫಸ್ಟ್ ನಾವೇ ಫಸ್ಟ್ ಹೋಗಿರೋದು ನಿಮ್ಗೆ ಯಾವ್ದು ಕೇಸ್ ಅದೇ ಪಾಲಾರು ರಾಮಪರ ಸಕ್ಕಿರಮ್ಮದ ಕೇಸ್ ಹತ್ತು ವರ್ಷದ ನಂತರ ವೀರಪ್ಪನ ಸತ್ತ ಮೇಲೆ ರಿಲೀಸ್ ಆಯ್ತಾ ಇಲ್ಲ ಅದಕ್ಕೆ ಮುಂಚೆ 2001 ರಿಲೀಸ್ ಆ ರಾಜಕುಮಾರ್ ಇರ್ಕೊಂಡು ಅವ್ರು ಬಿಟ್ಟದ ಮೇಲೆ ಆಮೇಲೆ ಒಂದು ವರ್ಷ ಕೇಸ್ ಚಾಚಿ ಎಲ್ಲ ಮುದ ಮೇಲೆ ಕಳಿಸ್ರು 2001 ಚಂಗರ್ಬೇರಿ ಚಾಚಿ ಹೇಳಕ್ ಬರೋಕ ಅವ್ರಿಗೆ ಒಂದು ಆಕ್ಸಿಡೆಂಟ್ ಆದ್ರು ಚಂಗರ್ಬೇರಿ ಒಂದು ಆಕ್ಸಿಡೆಂಟ್ ಆಯ್ತು ಅದೇನು ಬರೋಕ ಚಾಚಿ ಹೇಳಕ್ ಬರೋಕ ಒಂದು ಆಕ್ಸಿಡೆಂಟ್ ಆಯ್ತು ಅವ್ರಿಗೆ ಲೈಟ್ ಏಟ್ ಆಗಿದೆ ಸರಿ ಅವತ್ತು ಚಾಚಿ ಅವ್ರು ಬರ್ತಾರ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಟ್ಟು ಕಳಿಸ್ಬಿಟ್ಟು ಜೈಲಿಗೆ ಆಮೇಲೆ ಒಂದು 2 ತಿಂಗಳು ಕಳೆದ ಮೇಲೆ ತಿರುಗಿ ಪುನಃ ಬಂದ ಏನು ಹೇಳಿಲ್ಲ ಚಾಚಿ ಹೇಳುವಾಗಲೇ ಏಟಾಗಿದೆ ಅಂತ ಗೊತ್ತಾಯ್ತು ಸುಳ್ಳು ಹೇಳಕ್ ಹೆಂಗ ಹೇಳಕ್ ದೇವ್ರ ಬಿಡ್ತಾರ ಅವ್ರ ಗಾಡಿ ಓಡಿಸೋದ್ರ ಹೊಟ್ಟಾಯ್ತಂತೆ ಲಾರಿಗೆ ಡಿಚ್ಚು ಹೊಡೆದಿದ್ದಾರೆ ಅದ ಕಡೆಯಿಂದ ಅವ್ರು ಏನು ಹೇಳಿಲ್ಲ ಹೋಯ್ತು ಆಮೇಲೆ ಸರಿ ಕೃಷ್ಣಪ್ಪ ಅಂತ ಮಂಡೈತ ಅವ್ರು ಜರ್ಜಿ ಅವರು ಏನಿಲ್ಲಪ್ಪ ಹೋಗಿ ಅಂತ ಬಿಟ್ಟರು 14 ಜನಕ್ಕೆ ಬಿಟ್ಟು ಕನ್ವಿನ್ಸ್ ಮಾಡಿದ್ದಾರೆ ಅದೇ ಜ್ಞಾನ ಪ್ರಕಾಶ ಮೇಸ್ಕರ ಮಾದ್ಯ ಬುಳಿಯಾಂಧ್ರ ಜೈಮಾನೆ ಸಾಗರೆ ಕಾಳಿಯಪ್ಪ ಯಾರೋ ಒಬ್ಬ 7 ಜನಕ್ಕೆ 14 ವರ್ಷ ಕೊಟ್ರು ಅವ್ರು ಹೇಳಿ ಕೊಟ್ರು ನಾನು ಹೆಚ್ಚ ಕೊಡ್ಬೇಕು ನಾನು ಇಷ್ಟು ಕೊಡ್ತೀನಿ ಅಂತ ಅವ್ರು ಹೇಳಿ ಕೊಟ್ರು ಇವರು ಸುಮ್ಮನೆ ಬಿಟ್ಟು ಅವರು ಸುಪ್ರೀಂ ಕೋರ್ಟ್ಗೆ ಹೋದ್ರು ಅಲ್ಲಿಗೆ ಹೋಗಿ ಇವ್ರಿಗೆ ಕೇಳಕ ಲಾಯರ್ ಇಲ್ಲ ಮಾತಾಡಕ ಸಕೀಲ್ ಅಹಮದ್ ಅವ್ರ ಅಪ್ಪ ಕರೀಂ ಅವರು ಅಪೀಲ್ ಹಾಕಿ ಇವರೆಲ್ಲ ವೇರ್ಪುನ ಕೋರ್ಟಲ್ಲಿ ಇವ್ರಿಗೆ ಸೇರಿಸಿ ನಮ್ಮ ಮಗನ ಶೂಟ್ ಮಾಡಿದ್ರು ಹೇಳಿ ಬಂದಿದ್ದಾರೆ ಬಿಡಬಾರ್ದು ಅಂತ ಅವ್ರು ತೂಕ ಕೊಟ್ಬಿಡಿ ಮರಣದನ್ನ ಕೊಡಿ ಅಂತ ಹೇಳಿದ್ರು ಅದೆಲ್ಲ 3 ಜನ ರಿಲೀಸ್ ಮಾಡಿ 4 ಜನ ಮರಣ ಕೊಟ್ಟರು ಮರಣದನ್ನ ಕೊಟ್ರು ಗಲ್ಲು ಅಂತಾರ ಅದಂಗ್ ಕೊಟ್ರು ಅವ್ರಿಗೆ ಅದೇ ಜೈಮಾನೆ ಬಿಳುವೇಂದ್ರ ಜ್ಞಾನ ಪ್ರಕಾಶ್ ಮೇಸ್ಕರ ಮಾದ್ಯ ಅದು ಸುಳ್ಳು ಸಾಚಿ ಪೊಲೀಸ್ನವರು ತಮಿಳ್ನಾಡು ಕಡೆ ಕರಾತ ಕೋಪಾಲ್ಗೆ ಬರೋದು ಅಲ್ಲಿಗೆ ಜೈಲ್ ಹತ್ರ ಬರೋದು ಹಂಗ ಬಂದು ನಿಂತ್ಕೊಳ್ಳೋದಂಗೆ ಅವ್ರೆಲ್ಲ ಸಾಚಿ ಅವ್ರು ಎಷ್ಟು ಜನ ಆಗ್ತಾರಲ್ಲ ಅವ್ರು ಬಂದು ಹಂಗ ನಿಂತ್ಕೊಳ್ಳೋದು ಇವ್ರು ಎಸ್ಕಾರ್ಡ್ ನಮ್ ಕರ್ಕೊಂಡು ಬರಕ್ ಜೈಲ್ಗೆ ಬರ್ತಾರಲ್ಲ ನಮ್ ಕರ್ನಾಟಕ ಎಸ್ಕಾರ್ಡ್ಗಳು ಪೊಲೀಸ್ ಬಾ ಮೇಸ್ಕರ ಮಾದ್ಯ ಬಾ ಚೈಮಾನ್ ಅಂತ ಅವ್ರ ಮೈಮೇಳ ಹೇಳಿ ಹೇಳಿ ಕರೆಯೋದು ಇವ್ರು ಅಲ್ಲಿಂದ ನೋಡ್ಕೊಳ್ಳೋದು ಇವ್ರು ಚಾಚಿ ಹೇಳೋರು ಗೋಪಾಲ ಪೊಲೀಸ್ ಎಸ್ಪಿ ಕರಾತ ಕೊಪ್ಪಳ ಎಸ್ಪಿ ಅಲ್ಲ ಅವ್ರ ಚಾಚಿ ಅವ್ರು ಎಷ್ಟು ಜನ ಹಾಕಿದಾರ ಅವ್ರ ಮೇಲೆ ಅವ್ರಿಗೆ ಇವರೆಲ್ಲ ತೋರಿಸ್ಬಿಟ್ಟು ಇವೇಲ್ ಕೊಟ್ಬಿಟ್ರು ನಮ್ಮ ಎಸ್ಕಾರ್ಡ್ ಪೊಲೀಸ್ಗೆ ಇವ್ರು ಹಿಸಿರು ಹುಟ್ಟಿ ಕರೆದು ಕರ್ಕೊಂಡು ಬರೋದು ಅವರೆಲ್ಲ ನೋಡ್ಕೊಳ್ಳೋದು ಓ ಇಂಥವನು ಮಾದ್ಯ ಇಂಥವನು ಮೇಸ್ಕಾರ ಇಂಥವನು ಜ್ಞಾನ ಪ್ರಕಾಶ ಅಂತ ಇವರೆಲ್ಲ ನೋಡ್ಕೊಂಡು ಅಲ್ಲಿಗೆ ಹೋಗಿ ಜರ್ಜ್ ಹತ್ರ ಯಾರು ಅವ್ನು ತೋರ್ಸ ಅಂತ ಕರೆದ್ರೆ ಐಡೆಂಟಿಫೈ ಇದು ಚೆನ್ನಾಗಲ್ಲ ನೀ ಹೆಂಗ ನಿಮ್ಗೆ ಗೊತ್ತಾಯ್ತಪ್ಪ ನೋಡೋಣ 122 ಜನ ಬಾಂಬ್ ಇಟ್ಟವ್ರ ಹಂಗಂತ ನಿನ್ಗೆ ಹೆಂಗ್ ಗೊತ್ತಾಯ್ತದ ನೋಡೋಣ ನೀ ತೋರ್ಸ ಅಂತ ಜರ್ಜ್ ಕೇಳೋರು ಕೇಳುವಾಗ ಇವ್ರಿಗೆ ಇಲ್ಲಿ ತೋರಿಸ್ಬಿಟ್ಟಿದಾರಲ್ಲ ನಮ್ ಎಸ್ಕಾರ್ಡ್ ಪೊಲೀಸ್ನವ್ರು ತೋರಿಸ್ಕೊಂಡಿದಾರಲ್ಲ ಇವ್ರು ನೋಡ್ಕೊಂಡಿದಾರಲ್ಲ ಇವನೇ ಇದ್ದ ಮಾದ್ಯ ಸಾರ್ ಹಂಗಂತ ಹೋಗಿ ಅವ್ರಿಗೆ ತೋರಿಸ್ಬಿಡೋದು ಅವಾಗ ಗೊತ್ತ ಓ ಚಾಚಿ ಹೇಳ್ಬಿಟ್ರು ಚೈಮಾನು ಬುಳಿಯಾಂಧ್ರ ಜ್ಞಾನ ಪ್ರಕಾಶ ಅಂತ ಹಿಂಗ ಜೈಲೊಳಗೆ ಕರ್ಕೊಂಡು ಬರೋವಾಗ್ಲೆ ಇವರು ಚಾಚಿ ಹತ್ರ ತೋರಿಸ್ಬಿಟ್ಟಿದ್ರು ಗುರ್ತು ಹಿಡಿಯಕ ಆಮೇಲೆ ಎಳೆಯುವಾಗ್ಲೂ ಅಲ್ಲಿ ಗಾಡಿಯಿಂದ ಕೋಟೆ ಎಳೆಯುವಾಗ್ಲೂ ಅಲ್ಲಿ ನಿಲ್ಸ್ಕೊಳ್ಳೋದು ಅಲ್ಲಿ ರೂಮ್ ಒಳಗೆ ಅವ್ರು ನಿಲ್ಸ್ಬಿಡೋದು ಚಾಚಿ ಬರ್ತಾರಲ್ಲ ಚಾಚಿ ಅವ್ರು ನೋಡಿ ನಮ್ ಕರ್ಕೊಂಡು ಬರ್ತೀವಿ ಹೇಳಿ ಹೇಳಿ ಇಸ್ರೇ ಹೇಳಿ ಕರ್ಕೊಂಡು ಬರ್ತೀವಿ ಅಲ್ಲಿಂದ ನೋಡ್ಕೊಬಿಡಿ ಅವ್ರ ಮಗ ನಲ್ಲ ಚೆನ್ನಾಗಿ ನೋಡ್ಕೊಬಿಡಿ ಹಂಗಂತ ಹೇಳ್ಬಿಡುದು ನಾವ್ ನೋಡ್ತಾ ಇದ್ದಿಲ್ಲ ನಾವ್ ಯಾರು ಬಂದು ಹಂಗ ನಿಂತಿದಾರ ಅಂತ ನಾವ್ ನೋಡ್ತೀವಿ ಇಲ್ಲಿಂದ ಇವ್ರು ಎಸ್ಕಾರ್ಡ್ ಅವರು ಕರೆದು ಕರೆದು ಕರೀತಾರಲ್ಲ ಯಾಕೆ ಹಂಗ ಕರಿಬೇಕು ನಮ್ಳಿಗೆ ಕರೀತಾರ ಕರ್ತಾಳ ಎಲೆ ಎಲೆ ಅಂತಾರ ಎಲೆ ಎಲೆ ಅಂತ ಅವ್ರು ಇಂತ ಅಂತ ಅವ್ರು ಮುಟ್ಟು ನಿಮ್ಗೆ ಹೇಳಿ ಹೆಸರು ಹೇಳಿ ಹಂಗಂತ ಅವ್ರು ಕೇಳಿಬಿಟ್ಟಿದಾರ ಅವ್ರ ಮಗ ಮುಟ್ಟು ನೋಡ್ಕೊಬಿಡಿ ಹಂಗಂತ ರೂಮ್ ಒಳಗಿಂದ ನೋಡ್ತಾರ ನಾವ್ ನೋಡ್ತೀವಿ ಕೋರ್ಟ್ ಒಳಗೆ ಹೋಗುವಾಗ ಕರೆಕ್ಟ್ ಹೋಗಿ ಕರ್ಕೊಂಡು ಹೋದ್ಮೇಲೆ ಇವನು ಅಂತ ಅವನು ಸಾರ್ ಇಂತ ಸ್ವಾಮಿ ಅಂತ ಹೇಳ್ತಾರೆ ಕರೆಕ್ಟ್ ಹೇಳ್ಬಿಟ್ರು ಇದೇ ರೀತಿ ಆಗಿರೋದು ಅವ್ರು ಅಂತ ತಪ್ಪು ಮಾಡಲಿಲ್ಲ ಚಪ್ಪಳ ಮಾಡಿದಾರ ಎದ್ರಕೊಂಡ ಯಾರ ಈಗ ನೀವೇ ಬಂದ ಇದನ್ನ ಕೇಳ್ತೀರಾ ಕೊಟ್ಬಿಡ್ತೀವಿ ನೀವು ಒಳ್ಳೆಯವರ ಕೆಟ್ಟವರ ಗೊತ್ತಿಲ್ಲ ಗೊತ್ತಿದ್ರಲ್ಲ ನೀ ಎದುರಿಸ್ತೀರಾ ಎದುರಿ ಒಂದು ಮಾಡ್ಬಿಡ್ತೀವಿ ಅದು ನಮ್ಮ ಮಾಡೋದು ಏನಿದೆ ಅದಕ್ಕೋಸ್ಕರ ಇಂಥ ಚಿಕ್ಕ ಕೊಡೋದು ತಪ್ಪು ನಾ ಇಲ್ಲ ಕಲ್ಲಾಗ್ಲಿಲ್ಲ ಆಮೇಲೆ ಪುನಃ ಎಲ್ಲ ಜನ ಎಲ್ಲ ಪೋರಾಟ ಮಾಡಿ ಸಾಯಕಂಡ ಇದ್ಬಿಡಿ ಜೈಲ್ ಇದ್ಬಿಡ್ಲಿ ನಾನು ಹಾಕ್ಬಾರ್ದು ಈಗ ಇಲ್ಲಿ ಮೈಸೂರು
ಯಾರ ಇಬ್ರಾಳ್ ತೀರೋಗ್ಬಿಟ್ರೆ ಇಬ್ರಾಳ್ ಇದಾರೆ ಅಂತಾರೆ. ಜ್ಞಾನ ಪ್ರಕಾಶ್ ಮೇಸ್ಕರ್ ಮಾದಿ ಇದ್ದಾರೆ, ಬಿಳುವೇಂದ್ರನು ಜೈಮಣ್ಣು ತೀರೋಗ್ಬಿಟ್ರು ಅಂತಾರೆ. ಈಗ ಜ್ಞಾನ ಪ್ರಕಾಶ್ ತೀರೋಯ್ತಾರೆ ಅಂತಾರೆ, ಗೊತ್ತಿಲ್ಲ. ಸರಿಯಿಲ್ಲ ಮೈ ಚೆನ್ನಾಗಿಲ್ಲ. ಜ್ಞಾನ ಪ್ರಕಾಶ್ ಒಡಕಪ್ಪಳನ ಅಂತ ಕಾಣ್ತದ, ಮಾಟ್ಲಿ ಒಡಕಪ್ಪಳಮ್ಮ ಏನ ಮೇಸ್ಕರ್ ಮದ್ಯ ಮೀ ತಮಿಳ್ನಾಡಲ್ಲಿ ಕರ್ಮಳೂರು ಅಂತ. ಈಗಲೇ ಬಂದು 22 ವರ್ಷ ಆಗಿದೆ ನಮ್ಮ ಈಚೆ ಬಂದು, ಅದ್ರ 10 ವರ್ಷ ಒಳಗೆ 30 ವರ್ಷ 32 ವರ್ಷ ಆಗಿದೆ. ಮೀಸೆಕರ್ ಮಾದ ಏನು ಮಕ್ಕಳಿಲ್ವಾ? ಇದ್ದಾರೆ. ಅವರೆಲ್ಲ ತುಂಬ ಕಷ್ಟ. ಅವರು ಹೆಂಗ್ಸರ್ಗೆ ಚೇಂಜ್ ಆಗೈತು ಈಗ. ಏನು ಏ ಗಂಡ ಆಗೋಯ್ತೆ, ಹುಚ್ಚ ತರ ತಿರ್ಗಾಡ್ತಾಳೆ. ಮಕ್ಕಳಿಗೆಲ್ಲ ಹಿಂಗೆ ತಿರ್ಗಾಡ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ. ಏನ ಎರಡ ಮೂರ ಅದ್ರ ಒಬ್ಬ ಮಗನ ಶೂಟ್ ಮಾಡ್ಬಿಟ್ರು ಪೊಲೀಸ್ನವರು. ಮೇಸ್ಕರ್ ಮಗನ ಮೇಸ್ಕರ್ ಮಾದೆ ನೀವ್ ವೀರಪ್ಪ ಗ್ಯಾಂಗ್ ಇದ್ದಾನು ಶೂಟ್ ಮಾಡ್ಬಿಟ್ರು. ವೀರಪ್ಪನಿಂದ ಲಾಭ ಆಯ್ತಾ ಲಾಸ್ ಆಯ್ತಾ? ಲಾಭ ಇಲ್ಲ, ನಷ್ಟನೇ. ಎಲ್ಲ ಮಾನ ಮರಿಗಾದ್ಯಾ, ಎಲ್ಲ ನಮ್ಮ ಬಸ್ಸನೇ ಹಾಳಾಯ್ತು, ವಂಶನೇ ಹಾಳಾಯ್ತು, ಜೀವನ ಹಾಳಾಯ್ತು ಆಯ್ತು. ಅವ್ರ ಕಡೆಯಿಂದ ಒಂದು 10 ಪೈಸಾ ಲಾಭ ಎದೇ ಇಲ್ಲ. ನಮ್ಮ ವಂಶನೇ ಹಾಳಾಯ್ತು. ನಮ್ಮ ಹೆಸರು ವೀರಪ್ಪನೇ ಅಂದ. ವೀರಪ್ಪನ ಹೆಸರು ಕೇಳ್ಕೊಂಡು ನಮ್ಮ ವಂಶತಿ ಹಾಳು ಮಾಡುವ. ನಿಮ್ಮನ್ನ ಯಾರು ವೀರಪ್ಪನ ಹೆದರ್ತಾ ಇರ್ಲಿಲ್ಲ ತಮ್ಮ ಅಂದ್ಕೊಳ್ಳೇನೆ? ನಾವ್ ಆ ರೀತಿ ನಮ್ಮ ಇದು ತಿರ್ಗಾಡಲ್ಲ ಹೋಗಲ್ಲ. ಆ ರೀತಿ ಹೋಗಿ ಎದುರಿಸ್ಕೊಳ್ಳೋವೋ, ಜಗಳ ಆಗೋ, ಮಾತುಕತೆಗೋ, ಆ ರೀತಿಗೋ ಯಾವ್ದಕ್ಕೂ ಹೋಗಲ್ಲ. ನಾವು ಅವ್ರ ಕಡೆ ನಮ್ ತಿರ್ಗಾಡೋದಿಲ್ಲ, ಅವ್ರ ಹೆಸರೇ ನಮ್ ಹೇಳ್ಕೊಳಲ್ಲ. ವೀರಪ್ಪನಿಂದ ನಿಮ್ ಫ್ಯಾಮಿಲಿ ಲಾಸ್ ಆಯ್ತಾ? ಎಲ್ಲ ಲಾಸ್ ಅದೇ, ಎಲ್ಲ ಜೀವನ ಹಾಳಾಯ್ತು. ಯಾರು ನಿಮ್ದಿಯಾ ಯಾರು? ಫಸ್ಟ್ ಸ್ಟಾರ್ಟಿಂಗ್ ಯಾವ ತೊಂದರೆ ಇಲ್ಲ, ಅವಾಗ ಆರಾಮ ಎಲ್ಲ ಕೆಲಸ ಮಾಡ್ಕೊಂಡು ತಿರ್ಗಾಡ್ಕೊಂಡು ಇದ್ದೀವಿ, ಆವಾಗಲೇ ಇಲ್ಲ. ಲಾಸ್ಟ್ಲಿ ದಿನಸ್ ಇಲ್ಲಿ ಅದ್ರ ಕಡೆಯಿಂದ ಇಲ್ಲಿ ಮಾದೆಯಲ್ಲಿ ಅಂತ ಇಲ್ಲಿ ಶೂಟ್ ಮಾಡಿದ್ರಲ್ಲ, ಚಂದನ ಕಟ್ಟೆ ಕಾಡೋಳಗ್ ಎತ್ಕೊಂಡು ಮಾಡ್ತಾ ಇದಲ್ಲ ವೀರಪ್ಪ, ಆವಾಗಂದ ಸಾಟು ಆಯ್ತು. ಯಾರ್ಯಾರು ಜೈಲಲ್ಲಿ ಹೋದ್ರ? ನೀವು, ನಿಮ್ಮ ಅಣ್ಣ? ನಮ್ಮ ಅಣ್ಣ, ನಮ್ ಇನ್ನೊಬ್ಬ ಅಣ್ಣ ತೀರೋಗ್ಬಿಟ್ಟಾಗ ಅಯ್ಯಾತರ ಅಂತ. ಅಯ್ಯೋದ್ರೆ ಅಯ್ಯೋದ್ರೆ ನಿಮ್ಮ ಇಡೀ ಜೀವನನೇ ಹಾಳಾಯ್ತು. ಹಾಳಾಯ್ತು ವೀರಪ್ಪನಿಂದ. ನಿಮ್ ಮಕ್ಳು ಎಜುಕೇಶನ್ ತಗೊಂಡ್ರೆ ಸ್ಕೂಲ್ಗೆ ಏದ? ನಮ್ ಬಂದ ಮೇಲೆ ಒಂದ್ ಹತ್ತನೇ ಕ್ಲಾಸ್ ಕಂಡು ಜೈಲ್ದು ಒಂದ್ ಬಂದ ಮೇಲೆ ಓದಿಸಿ ಅವರೆಲ್ಲ ಮದುವೆ ಮಾಡಿ ಅವ್ರವ್ರು ಇದಕ್ಕೆ 2 ಲಕ್ಷ ಗವರ್ಮೆಂಟ್ ನಮ್ಗೆ ಕೊಟ್ರು. 2 ಲಕ್ಷ ನಮ್ಗೆ ಗವರ್ಮೆಂಟ್ ಕೊಟ್ರು. ನಮ್ಗೆ ಇದೇ ಸುಮ್ಮನೆ ಎತ್ತು ಬಂದು ಕೇಸ್ ಹಾಕಿದ್ದೀವಿ, ಅವ್ರ ಮನೆ ಹಾಳಾಯ್ತು ಅಂತ ಪರಿಹಾರ ಕೊಟ್ರು. ಅವ್ರಿಗೆಲ್ಲ ಯಾರು ಕೊಟ್ಟಿಲ್ಲ. ನಾವು ಜೈಲೊಳಗೆ 10 ವರ್ಷ ಇದ್ದು ತೀರಿಸ್ಕೊಂಡು ಬಂದ ಮೇಲೆ ನಮ್ಗೆ ಕೊಟ್ರು ಗವರ್ಮೆಂಟ್. ಸದಾಸೇವಾ ಕಮಿಟಿ ಅಂತ ವಿಚಾರಣೆ ಮಾಡಿದ್ರು. ಕೃಷ್ಣ ಎಸ್ ಎಂ ಕೃಷ್ಣ ಅವರು ಇರುವಾಗ ಅವರು ತೀರ್ಮಾನ ಮಾಡಿದ್ರು, ತಮಿಳ್ನಾಡು 5 ಕೋಟಿ, ಇವರ 5 ಕೋಟಿ, ಇವ್ರಿಗೆ ಪರಿಹಾರ ನಿವಾರಣೆ ಕೊಡ್ಬೇಕು ಅಂತ ಅವ್ರು ಸದಾಸೇವಾ ಕಮಿಟಿಲ ಹೇಳಿ ಇವರು ಬಿಟ್ಟು ಕೊಟ್ಟಿದ್ರು ನಮ್ಗೆ. ಅವಾಗ ವಿಚಾರಣೆ ಮಾಡಿ 2 ತರ್ಕಾರಿಗಾಗ ಎಡಕಾಲ ನಿವಾರಣೆ ಅಂತ 2 ಲಕ್ಷ ರೂಪಾಯಿ ನಮ್ಗೆ ಕೊಟ್ರು. ಇನ್ನು ಪಾಯಿಗೆ ಯಾವ್ದು ಕೊಟ್ಟಿಲ್ಲ. ನಮಗನ್ನ ನಮ್ಮ 83 ಜನ 4 ಜನ ಕೊಟ್ರು. ದುಡ್ಡು ಬಡಕ್ಕೆ ನಮ್ ತಮಿಳ್ನಾಡು ಫಿಲಿಪೀನ್ಸ್ ವಾಚಿ ಬಳವಾಳಿ ಮಕ್ಕಳು ಎಲ್ಲ ಸೇರಿಸರು. ಎಲ್ಲ ಉಣಿನ ಕಚ್ಚಿ ಎಲ್ಲ ಯಾವ್ದಾವ್ದು ಚಿಕ್ಕ ಚಿಕ್ಕದ ಸಂಘ ಇದೆಲ್ಲ ಮನೆ ಊರ್ಮ ಸಂಘ ನಮ್ಮ ಕರ್ನಾಟಕ ಅಲ್ಲಿಂದ ಬಂದ್ರು, ಬೆಂಗಳೂರಿನಿಂದ ಎಲ್ಲ ಸಪೋರ್ಟ್ ಮಾಡಿದ್ರು. ಈಗ 56-7 ಇರ್ಬೋದು. ಹಾಗೆ ಏನು ಹೋಗುವಾಗ 27 ವರ್ಷ ಹೋಗುವಾಗ ಅವರೆಲ್ಲ ಮದುವೆ ಮಾಡಿ ಈಗ ಬಂದ ಮೇಲೆ ಅವರೆಲ್ಲ ಅವ್ರವ್ರ ಮನೆ ಸಪರೇಟ್ ಆಗ್ತಾರೆ. ಇಲ್ಲ ಅವರು ಗಾಡಿ ಓಡಿಸೋ ಹೋಯ್ತಾರೆ ಇಬ್ಬರಾಳು, 2 ಗಂಡು 1 ಹೆಣ್ಣು. 1 ಹೆಣ್ಣು ಇಲ್ಲಿ ಊರೊಳಗೆ ಕೊಟ್ಟಿದ್ದೀನಿ, ಅವ್ರ ಅಂಗನವಾಡಿ ಟೀಚರ್ ಹೋಗಿದ್ದಾಳೆ. ನಮ್ ಬಂದ ಮೇಲೆ 10ನೇ ಕ್ಲಾಸ್ ಕಂಡು ಓದು. ವೀರಪ್ಪನ ಸತ್ತ ಮೇಲೆ ನೆಮ್ಮದಿಯ ಜೀವನ? ಈಗ ಮನೇಲಿ ಇದ್ದೀವಿ, ಏನು ತೊಂದರೆ ಇಲ್ಲ. ಈಗ ಯಾರು ಯಾವ್ದು ಏನ್ ಕೇಳದಿಲ್ಲ. ಆತ್ಮೀಯ ಗೆಳೆಯರಾದ ಸುಧೀರ್ ಶೆಟ್ಟಿರವರು ಫೋಟೋ ಜರ್ನಲಿಸಂ ಅಲ್ಲಿ ಹೆಸರಾಂತ ವ್ಯಕ್ತಿ, ಒಬ್ಬ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡಂತ ಪತ್ರಕರ್ತ. ಯಾಕೆ ಸಾಮಾಜಿಕ ಕಳಕಳಿ ಅಂತೀನಿ ಅಂದ್ರೆ, ಅವರು ಕೇವಲ ಸಮಾಜ ಸೇವೆಯ ದೃಷ್ಟಿಯಲ್ಲಿ ಮಾಡಿರೋದಲ್ಲ, ಇಡೀ ಸಮಾಜದ ವ್ಯವಸ್ಥೆ, ಅದು ಪರಿಸರ ಇರ್ಬೋದು, ಕಳಸ ಬಂಡೂರಿ ಇರ್ಬೋದು, ಕಾವೇರಿ ನೀರಿನ ಬಗ್ಗೆ ಇರ್ಬೋದು, ಎತ್ತಿನ ಹೊಳೆ ಯೋಜನೆ ಬಗ್ಗೆ ಇರ್ಬೋದು, ಕಾಡು ಪ್ರಾಣಿಗಳ ಬಗ್ಗೆ ಅವ್ರಿಗಿರುವಂತ ಕಾಳಜಿ, ಇಂಥ ಒಬ್ಬ ಸಮಾಜ ಮುಖಿಯಾಗಿ ಸಮಾಜದ ಬಗ್ಗೆ ಕಳಕಳಿ ಇರತಕ್ಕಂತ ಒಬ್ಬ ಫೋಟೋ ಜರ್ನಲಿಸಂ ಮಾಡ್ತಾ ಇದ್ದಂತ ಸುಧೀರ್ ಶೆಟ್ಟಿರವರು ಜನಜಾಗೃತಿ ಮಾಧ್ಯಮವನ್ನ ಪ್ರಾರಂಭಿಸಿದ್ದಾರೆ. ಈ ಜನಜಾಗೃತಿ ಮಾಧ್ಯಮದ ಎಲ್ಲ ವೀಕ್ಷಕರಿಗೆ ನನ್ನ ಒಂದು ನಮಸ್ಕಾರ. ಹಾಗೂ ನೀವು ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಎಲ್ಲರಿಗೂ ತಿಳಿಸಿ, ಜನಜಾಗೃತಿ ಮಾಧ್ಯಮದ ಚಂದಾದಾರರಾಗಿ ಒಬ್ಬ ಸಾಮಾಜಿಕ ಕಳಕಳಿಯ ಪತ್ರಕರ್ತನಿಗೆ ಬೆನ್ನೆಲುಬಾಗಿ ನಿಲ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.